ಎಷ್ಟೇ ಕೆಮ್ಮು, ಒಣಕೆಮ್ಮು, ಶೀತ, ಕಫ, ಗಂಟಲು ನೋವಿದ್ರು ತಕ್ಷಣ ಕಮ್ಮಿ ಆಗಬೇಕಾ? ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಶೀತ, ಕೆಮ್ಮು, ಗಂಟಲು ನೋವಿಗೆ ಒಳ್ಳೆಯ ಒಂದು ಆಯುರ್ವೇದಿಕ್ ಡಾಕ್ಟರ್ ಒಬ್ರು ಹೇಳಿರುವಂತಹ ಮನೆಮದ್ದನ್ನ ಹೇಳ್ಕೊಡ್ತಾ ಇದ್ದೇನೆ. ಒಂದು ಪಾತ್ರೆಗೆ 2 ಲೋಟದಷ್ಟು ನೀರನ್ನ ಹಾಕೊಳ್ಳಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಕಾಳುಮೆಣಸಿನ ಪುಡಿಯನ್ನ ಹಾಕೊಳ್ಳಿ. ಒಂದು 8-10 ತುಳಸಿ ಎಲೆನ ಹಾಕೊಳ್ಳಿ. ನೀಟಾಗಿ ತೊಳೆದ್ಬಿಟ್ಟು ಹಾಕೊಳ್ಳಿ. ಹಾಗೇನೆ ಒಣ ಶುಂಠಿ ಇದ್ರೆ ಅದನ್ನ ಗುದ್ಬಿಟ್ಟು ಒಂದು ಅರ್ಧ ಚಮಚದಷ್ಟು ಹಾಕೊಳ್ಳಿ. ಹಾಗೇನೆ ಇನ್ನೊಂದು ಮುಖ್ಯ ಇಂಗ್ರೀಡಿಯೆಂಟ್ ಏನು ಅಂತಂದ್ರೆ ವೀಳ್ಯದೆಲೆ. ಒಂದು ವೀಳ್ಯದೆಲೆನ ಚೆನ್ನಾಗಿ ತೊಳೆದ್ಬಿಟ್ಟು ನೀಟಾಗಿ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಈ ವೀಳ್ಯದೆಲೆ, ಶುಂಠಿ, ಕಾಳುಮೆಣಸು ಶೀತನ ಕಮ್ಮಿ ಮಾಡ್ಲಿಕ್ಕೆ, ಕೆಮ್ಮನ್ನ ಕಮ್ಮಿ ಮಾಡ್ಲಿಕ್ಕೆ ತುಂಬಾ ಅಂತಂದ್ರೆ ತುಂಬಾ ಒಳ್ಳೆಯದು. ಇದನ್ನ ನೀಟಾಗಿ ಕುದಿಸ್ಕೋಬೇಕು. ನೀರು ಎಷ್ಟು ಇಟ್ಟಿದ್ದೇವೆ ಅದು ಅರ್ಧದಷ್ಟು ಆಗ್ಬೇಕು. ಅದಾದ ನಂತರ ಅದನ್ನ ಸೋಸ್ಕೊಂಡು ರುಚಿಗೆ ಬೇಕಾದ್ರೆ ಬೆಲ್ಲನ ಹಾಕಿ ಅರ್ಧ ಲೋಟದಷ್ಟು ದಿನಕ್ಕೆ 2 ಸರಿ ಕುಡಿಯಬೇಕು. ತುಂಬಾ ಬೇಗ ಕೆಮ್ಮು ಕಮ್ಮಿ ಆಗುತ್ತೆ.